நம்ம சம்பந்தன ஏழு ஏழு ஜன குழம்பு காடுல கற்கொண்டு போய் கூர்ஸ் விட்டு உடந்து விட்டான் இல்ல சார். நம்பிக்கை துரோகியவனும் அரு வீரப்பன் ஏழு ஜன கூர்ஸ் விட்டு உடந்து தானே மேடா சார். மேடா நான் மறக்காகல, நான் ஊர் விட்டு காளி மாட்டுக்கொண்டு போக கொடுத்தீங்க மூணு கண் டைம் நான் மாத்தாடுவேன் மேடா சார். மேடா போகதே பேடா, போகதே பேடா, போகதே பேடா, கால்ல எடுது சார், கால்ல எடுது பேடா பேடா சார் கேள. மாதையா கோப்பே, நானும் நல்லூர் மாதையான்ட்டு நின்னது அட்டச்சர். கர்நாடகா போலீஸுக்கு எல்லாம் நல்லூர் மாதையான கொத்து, கர்நாடகா போலீஸுக்கு கொத்து, எல்லாரும் கொத்து. பிதிரிந்தோ சங்கர பிதிரிந்தோ ஸ்ரீவாசவா எல்லாம் மிரிஜி தனக்கா கொத்து. யா கொத்து இல்லை நான் கரதல்ல இவன் உடைக்க வீரப்பா டிஎஃப்சோதியில் யார் கருதுரும், நானும் ஒவ்வொரு பெருமாள் டிபி பெருமாள் முருசனையும் உடைக்கிறதா காடுக்கு பேடா போகுது பேடா சார். அள்ளிக்கே சரண்டர் ஆகத்தானே அவர் தம்மா கரதா யாரு அர்ஜுனா நல்லா சரண்டர் ஆகத்தானே பண்ணி சார் என்ன சார் காடு உலக பேடா இல்லையம்மா மயிலமலை பெட்ட அந்த ஆக்கடை ஏன் பெட்ட சார் இது மயிலமலை பெட்டா ராமதாளி மயிலமலை பெட்டம் ராமதாளிக்கு தொட்டியில் நன்னன் தானே அண்ணா விருப்பந்தானே இதுதானே சண்டராக்குத்தானே நீ பன்னி சார்னு கருதா யாருன்னா சீனிவாசவரன் சீனிவாசவரன் சீனிவாசவர் சொதையில் மாதையா டிபி பெருமாள் நீ கறக்கணும் பா. ஃபஸ்ட்டு எங்கே பந்து கொத்தா? எஸ் ஃபஸ்ட்டு எங்கே வந்து பந்து வேற நம்ம சம்பந்தன ஏழு ஏழு ஜன குழம்பு நம்ம எங்கசூர் தொட்டம்மா மக்களை ஏழு ஜன குழம்புதான் மாதையா தங்கவேலு கவுட்டூர் மாதையா தங்கவேலு எரடு ஜனம் ஃபஸ்ட்டு ஆமேல ஐந்து ஜனம் அவர் குடும்பமே அவர் அண்ணன் தம்பி அவர் மக்கள் காடில் கறக்கொண்டு போய் கூர்ஸ் விட்டு உடந்து விட்டான் சமாதானம் ஆகிவிடலான்ட்டு. ஆ டைமில் சீனிவாச சாஹிபரும் நகரம் செய்ய பிறந்தது அவர் டிரான்ஸ்ஃபர் ஆகி ஓக விட்ருவோம். ஆ டைமில் வீரப்பனை எடுக்கொண்டு வந்து விட்ருவோம் பெங்களூர்ந்து யார் சீனிவாசவர் நகரம் பூதிப்படுகா பங்களாலேருந்து ஓடிப்பட்டான் தப்பு ஓடிப்பட்டான் பூதிப்படுகா கெஸ்ட் ஹவுஸ் இல்லையா அது அள்ளி காடு உலகதே ஓடிப்பட்டான். ஆ டைமில் இவருக்கு டிரான்ஸ்ஃபர் ஆயிடுச்சு வேறுபோன துட்டு வீசிக்கொண்டு பிட் கழிச்சு விட்ருவோம் அங்கன்னு போலீஸ் அலிகேஷன் ஆயிடுது ஒரு டிரான்ஸ்ஃபர் ஆயிடுது ஸ்ரீனிவாசன் ட்ரான்ஸ்ஃபர் ஆயிடுச்சு சிக்கு மங்களூர் ஓகே. ஆ டைமில் தினேஷ் உடைத்தானே இன்ஸ்பெக்டர் தினேஷ் தினேஷ் உடைத்தானே யார் வீரப்பன் குளமேடி தான் இல்லை நாலு ஜனல இல்லி இல்லி மெட்டுக்கல் எத்திர தினேஷ் இன்னும் யாரா அவர் இசுரு கொத்தில பெட்டா போலீஸ் குளம் எடுக்கிட்டான். ஆ டைமில் இவர் பர்த்தர் பிஎப்பா சீனிவாசன் சீனிவாசன் வீரப்பனை நான் புதிப்படுகால இட்டு கொண்டுதேன் ஓடிவிட்டா நான் அவனை ஏன் தொந்தரவு மாடலை நான் அவனை சண்டர் மாடிச்சேன்னு வந்து விட்டுருவோம். வந்ததும் நம்மளாம் கருதுறோம் நம்ம சம்மதனை ஏழு ஜன குளம் மாடி தரல நம்ம அத்திர பண்ணி சப்போர்ட் மாடி இங்கே மாடி அவனை கற்கொண்டு வந்து சரண்டர் மாடிச்சு ஊர் ஊரும் இல்லைன்னா அவனை எல்லி இது இன்ஃபர்மேஷன் செக்கு தான் நாம் எடுக்கலாம் எடுக்கலாம்ட்டு இவர் நம்மளெல்லாம் ரிக்வஸ்ட் மாடுறோம் கிடையாது நம்மளெல்லாம் நானும் டிபி பெருமாள் எல்லாம் ஒரு ஊரெலாம் சேரிதுரும் எல்லா ஜனம். ஆ டைமில் ஈ தேவஸ்தான கட்டுக்கு சுரு மாடுது யார் கட்டுக்கு சுரு மாடுது சீனிவாச அவர் ஓ ஊதா குடிசலாந்தோ சிக்குது குடிசல் குடிசல் அதை கித்தாக்கப்பட்டு அதை குடிசு இது தேவஸ்தானம் பேச மாட்டாயிடுது. ஆ டைமில் நமக்கும் அந்த இன்ஃபர்மேஷன் சிக்குத்த வீரப்பன் எல்லிதான்ட்டும் போதமலையில் தான்ட்டும் ஒப்ப பந்தி தான் மாணிக்கன் புதூர் மாணிக்கம் கேங்கிலேருந்து பந்துப்பட்டான் வீரப்பன் சதையிலேருந்து போதமலைந்து. ஆ டைமில் அவனை நாம் எடுக்கணும் இடுது அவன் கறக்கொண்டு வைத்தானே அள்ளிக்கு போதமலைக்கு அது கேங்கெல்லாம் அள்ளியுதே அள்ளி டைமில் ஓடிபட்டுறலாம்
ಒಂದು ಹುಡುಗ ಮುನಿಯೂರ ಅಂತ ಒಂದು ಹುಡುಗ ಸಿಕ್ಕಿದ, ಅವ್ರ ಗಣ್ಣು ಅದು ಇಲ್ಲಿ ದಿನೇಶ್ ಹೊಡೆದಲ್ಲ ರಿವಾಲ್ವರ್ ಅಲ್ಲ ಅಲ್ಲಿ ಸಿಕ್ಕಿತ್ತು. ತೋಟ ಕಣ್ಣೆಲ್ಲ ಬಿಟ್ಬಿಟ್ಟು ಓಡ್ಬಿಟ್ರು. ಆ ಮುತ್ತುಲಕ್ಷ್ಮಿ ಕರ್ಪಣಿ ಓ ಕಾಡಲ್ಲಿದ್ದಾರೆ, ಕಾಡಲಿದ್ದರು ಆಗ ಓಡಿಬಿಟ್ರಲ್ಲ ಅಲ್ಲಿ ಹೋಗಿ ಅವರು ಸಂಡ್ರ ಮಾಡಿಸ್ಬಿಟ್ರು ಅಲ್ಲಿ ಧರ್ಮಪುರಿ. ಯಾರನ್ನ? ಮುತ್ತುಲಕ್ಷ್ಮಿ. ಮುತ್ತುಲಕ್ಷ್ಮಿ ಆಗ ವೀರಪ್ಪ ಏನು ಮಾಡಿದ, ಕಾಡಲಿದ್ದ ಪುಣ ಬಂದು ಅವಳ ಕರ್ಕೊಂಡು ಹೋಗ್ಬಿಟ್ಟ ಮುತ್ತುಲಕ್ಷ್ಮಿ. ಅದು ಹೆಣ್ಣು ಮಗು ಆದಮೇಲೆ, ಡೆಲಿವರಿ ಆದಮೇಲೆ ಅವರು ಮನೆಯಲ್ಲಿ ಬಿಟ್ಬಿಟ್ಟು ತಾಯಿ ಮನೆಯಲ್ಲಿ ಓಡಿಬಿಟ್ಟ. ಓಡಿ ಪತ್ತಾನೆ ಇಲ್ಲ, ಹಾಗೆ ಇಲ್ಲಿ ದೇವಸ್ಥಾನ ನಡ್ಕೊಂಡಿದೆ ಕೆಲಸ, ಡಿ ಎಪ್ಪರು ಇದ್ದಾರೆ. ಆ ಟೈಮಲ್ಲೇ ಈ ದೇವಸ್ಥಾನ ಕೆಲಸ ನಡೀತಾ ಇದೆ. ಅರ್ಜುನು ಅಲ್ಲಿಂದ ಬರ್ತಾನೆ, ಅವರು ಅಣ್ಣನಂದು ಅರ್ಜುನ್ ಬರ್ತಾನೆ ಇಲ್ಲಿಗೆ. ಇಲ್ಲಿ ಬಂದ ತಕ್ಷಣ ಡಿ ಎಪ್ಪ ಹತ್ರ ಮಾತಾಡ್ಬಿಟ್ಟು, ಶ್ರೀನಿವಾಸ ಹತ್ರ, ಮಾದಯ್ಯ ಪೆರುಮಾಳ್ ಹೆಂಗೆ ಸಿಕ್ಕಪ್ಪ, ಅವ್ರು ಸಿಕ್ಕಪ್ಪ ವೀರಪ್ಪ ಚಿಕ್ಕಪ್ಪ ಸಿಕ್ಕಪ್ಪ ಇನ್ನೊಬ್ಬರು ಅವ್ರ ಸಂಬಂಧನೆ, ಇವರೆಲ್ಲ ಕರ್ಕೊಂಡು ಬನ್ನಿ ನನ್ನ ಸರೆಂಡರ್ ಆಗುತ್ತಾನೆ ಅಂತ ಹೇಳಿದ್ರು. ರಾತ್ರಿ 11 ಗಂಟೆಗೆ ಬಂದು ನನ್ನ ಇಳಿಸಿದ್ರು ರಾತ್ರಿ ಯಡಿಯಪ್ಪ ಅವರು. ಮದೇ ಮದೇ ಇದ್ದು ನಾನು ಹೊರಗಡೆ ಬನ್ನಿ ಅಂತ ಬಂದೆ. ಏನು ಸರ್ ಅಲ್ಲಿ ದೇವಸ್ಥಾನ ಹತ್ರ ಮುಂದ್ಗಡೆ ಬನ್ನಿ, ದೇವಸ್ಥಾನ ಕಟ್ಟಿ ಮುಗಿಯಿತ್ತು ಪೆರುಮಾಳ್ ಕರ್ಕೊಂಡು ಅಲ್ಲಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಲೈಟ್ ಬೆಳಕದಿಲ್ಲ ದೇವಸ್ಥಾನ, ಅಲ್ಲಿ ಪೆರುಮಾಳ ಇಳಿಸ್ಕೊಂಡು ಹೋದೆ. ಅವ್ರು ಸಿಕ್ಕಪ್ಪ ಇನ್ನೊಬ್ಬರು ಅವರು ಸಂಧಾನೆ, ಅವರು 2 ಜನ ಅಲ್ಲಿ ನಿಲ್ಲಿಸ್ಕೊಂಡಿದ್ರು. ನಾಮ ನಿಲ್ಲಿಸ್ ಇನ್ನಿಂದ ತಕ್ಷಣ ಏನು ಹೇಳಿದ್ರು, ಅವೆಲ್ಲಿ ಕ್ಯಾಂಪ್ಗೆ ಹೋಗೋಣ ಅಂತ ಕರ್ಕೊಂಡು ಹೋದರು. ಅಲ್ಲಿ ಇದು ಇಸ್ಕೂಲ್ ಮನೆಯಲ್ಲೇ ಅಲ್ಲಿ ಕ್ಯಾಂಪು, ನಮ್ಮ ಇಸ್ಕೂಲ್ ಇದೆಯಲ್ಲ ಸರ್ ಮುಂದ್ಗಡೆ, ಅಲ್ಲಿ ಕ್ಯಾಂಪ್ ಬಂತು. ಪೊಲೀಸ್ ಕ್ಯಾಂಪು ಪಾರ್ಸ್ ಕ್ಯಾಂಪ್ ಎರಡು, ಹಾಂ ಬಟಾಲಿಯನ್ ಒಂದು ಕಡೆ, ಇವ್ರದ್ದು ಒಂದು ಕಡೆ, ಫಾರೆಸ್ಟ್ನವ್ರದ್ದು ಒಂದು ಟೀಮು, ಪೊಲೀಸ್ ಹಾಂ ಎರಡು ಟೀಮ್ ಅಂತು. ಅಲ್ಲಿ ಹೋದ ತಕ್ಷಣ ಏನು ಹೇಳಿದ್ರು, ಅಲ್ಲಿ ಹುಣಸಮತ್ರ ಹೋಗಿ ನಿಲ್ಲಿ, ದೇವಸ್ಥಾನ ಒಂದು ಇದೆ ಮುನಿಯಪ್ಪ ದೇವಸ್ಥಾನ ಮುಂದ್ಗಡೆ ಇಸ್ಕೊಳ್ಳೋದು ಮುಂದ್ಗಡೆ, ಅಲ್ಲಿ ಹೋಗಿ ನಿಂತ್ಕೋ, ಈ ನಿಮ್ಮೆಲ್ಲ ಅಲ್ಲಿ ನಿಂತ್ಕೊಂಡಿರಿ, ನಾನು ಬಂದುಬಿಡ್ತೀನಿ 5 ನಿಮಿಷದಲ್ಲಿ ಬರ್ತೀನಿ. ರೂಮ್ಗೆ ಹೋದರು ಶ್ರೀನಿವಾಸ ಅವರು, ಹೋಗಿ ಒಂದು 5 ನಿಮಿಷ ಆಯ್ತು ಬಂದರು. ನಾನೇನು ಹೇಳಿದೆ, ಏನು ಸರ್ ಎಲ್ಲಿ ಇಷ್ಟೊತ್ತಿಗೆ ಏನು, ಅಲ್ಲಿ ಹೋಗಲ್ಲ ಇಲ್ಲಿ ಹೋಗಲ್ಲ ಅಂತ ಏನು ವಿಷಯ ಅಂತ ಹೇಳಿ ಸರೆಂಡರ್ ಆಗುತ್ತಾನೆ ಎಲ್ಲಿ ಸರ್ ಆಗುತ್ತಾನೆ. ಅರ್ಜುನ್ ಬಂದಿದ್ದಾನೆ ನನ್ನ ಹತ್ರ ಮಾತಾಡಿದ್ರು, ನಿಮ್ಮಲ್ಲೆಲ್ಲ ಕರ್ಕೊಂಡು ಬರೀ ಹೇಳಿದ್ದಾನೆ ನಾನು ಸರೆಂಡರ್ ಆಗುತ್ತಾನೆ. ರಾಮದಾಳಿ ದೊಡ್ಡಿ ಇಲ್ಲದಾನ, ರಾಮದಾಳಿ ದೊಡ್ಡಿ ಇಲ್ಲದಾನೆ, ಕಾಡಲ್ಲಿ ಕಾಡಲ್ಲೇ ಇಲ್ಲಿ 18 ಕಿಲೋಮೀಟ್ರ್ ಎಷ್ಟು 18 ಕಿಲೋಮೀಟ್ರ್ ಬರ್ತದೆ ಕಾಡಲ್ಲಿ. ಸರ್ ಬೇಡ ಸರ್ ಅಲ್ಲಿ ಹೋಗೋದೇ ಬೇಡ, ಒಂದು ಇಲ್ಲಿ ಸರೆಂಡರ್ ಆಗಲಿ, ನಾವೇ ಅದು ಕಾಡ್ಗೆ ಹೋಗಬೇಕು. ನಮ್ಮ ಸಂಬಂಧನ 7 ಜನಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಕೂರಿಸ್ಬಿಟ್ಟು ಹೊಡೆದಿದ್ದಾನೆ, ಸಮಾಧಾನ ಆಗಲ್ಲ ಅಂಟು. ಅದೇ ಥರ ನಮಗೆ ಬರ್ತದೆ ಸರ್ ಬೇಡ, ನಾವೆಲ್ಲ ನಮ್ಮ ಸದಿಯಲ್ಲಿ ಓಡಾಡಿದ್ದೀವಿ, ಏನು ನನಗೆ ಡೌಟ್ ಬರ್ತದೆ ಬೇಡ. ಇಲ್ಲಿ ಬಾ ಅಲ್ಲಿ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ದೊಡ್ಡದ ಮನೆಯಲ್ಲೇ, ಅಲ್ಲಿ ಮಾತಾಡಲ್ಲ ಅಂತ ಕರ್ಕೊಂಡೋದ್ರು. ಈ ತಕ್ಷಣ ಅರ್ಜುನ ಕೂತ್ಕೊಂಡಿದ್ದ, ಅರ್ಜುನ ನಮ್ಮ ಸಾಹೇಬರು ಮಂಜು ಮೇಲೆ ಕೂತ್ಕೊಂಡ್ರು, ನಾವೆಲ್ಲ ದಿನ ಮೇಲೆ ಕೂತ್ಕೊಂಡು. ನಾನು ಕೇಳಿದೆ, ಏನು ಅರ್ಚನ ಏತಕ್ಕೆ ನಮ್ಮೆಲ್ಲ ಕರೆದ್ರು, ಏನು ಸಾಹೇಬರು ಕರೆದಿದ್ದಿ ನನಗೆ ಕರೆದ್ರಿ, ಏನು ವಿಷಯ, ನನ್ನ ಸಂಡ್ರ ಆಗುತ್ತಾನೆ, ಸಂಡ್ರ ಎಲ್ಲಿದ್ದಾನೆ ಅವನು, ರಾಮದಾಳಿ ದೊಡ್ಡಿ ಇಲ್ಲದಾನೆ, ಇಲ್ಲಿ ಬಂದು ಸಂಡ್ರ ಹಾಕಿ ಹೇಳಿಯಾ, ಅಲ್ಲಿ ಅದು ಕಾಡಕ್ಕೆ ಕರೆದಿಯಾ, ಸಂಡ್ರ ಇಲ್ಲಿ ಮಾಡ್ಬೋದಲ್ಲ. ಹಾಗೆ ಇಲ್ಲ ಅವನು ಪೊಲೀಸ್ ಕಂಡ ಭಯ ಆಗುತ್ತೆ, ಪೊಲೀಸ್ ಕೊಳ ಮಾಡಿದ ಮೇಲೆ ದಿನೇಶ್ಲಾಂ ಹೊಡೆದಕ್ಕೂ ಪೊಲೀಸ್ ಕಂಡ ಭಯ ಹಂಗ ನನಗೆ ಸುಟ್ಟು ಬಿಡ್ತಾರೆ ಅಂದರು. ಸಾಹೇಬರು ಬದಮೊಳ ಆಪರೇಷನ್ಲ 20 ಜನ ಸಿಕ್ಕಿದ್ರು, ಇಲ್ಲ ಕಾಡಲ್ಲ ಅವ್ರ ಕ್ಯಾಂಗೆ ಪರಾದಿ ಆಗ್ಬಿಟ್ಟು 20 ಜನ ಮಂದಿ ಸಂಡ್ರ ಆಗಿಬಿಟ್ರು. ಅದೇ ಥರ ನಮಗೆ ಏನು ತೊಂದರೆ ಇಲ್ಲ, ಒಂದು 8 ಹೊಡೆಯಿಲ್ಲ, ಕರ್ಕೊಂಡು ಹೋಗಿ ಕೋರ್ಟ್ಗೆ ಪಡಿಸಿ ಮಾಡಿಬಿಟ್ರು. ಅದೇ ಥರ ನಮ್ಗೆ ಮಾಡಲಿ ಅಂತ ಇವ್ರ ಮೇಲೆ ನಂಬಿಕೆ ಇದೆ. ನಮ್ಮದು ಕಾಡೊಳಗೆ ಬರತ್ತಕ್ಕೆ ಸಾಧ್ಯನೇ ಇಲ್ಲ.
ಬರಲ್ಲ, ಬರಕ್ಕಾಗಲ್ಲ. ಹಾಗ ನಾನು ಹೇಳಿದೆ ಸರ್ ಅವನ ಹತ್ರ, ಅರ್ಜುನ ಹತ್ರ. ಇವ್ರು ಏನು ಹೇಳ್ತಾರೆ, ಮದುವೆ ಬೇಡ ಬೇಡ, ಹಂಗೆ ಹೇಳ್ಬೇಡ, ಸಣ್ಣರಾಗುತ್ತಾನೆ, ಬೇಗ ಕರ್ಕೊಂಡು ಬರಲೋ ಅಂಗನವರು. ಇಲ್ಲ ಸರ್, ನಂಬಿಕೆ ತುರುವಿ ಅವನು ಅರೆ ವೀರಪ್ಪನ್ ಏಳು ಜನ ಕೂರಿಸ್ಬಿಟ್ಟು ಹೊಡೆದಿದ್ದಾನೆ. ಬೇಡ ಸರ್ ಬೇಡ, ನಾನು ಬರೋಕ್ಕಾಗಲ್ಲ, ನಾನು ಊರು ಒಟ್ಟು ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಇಲ್ಲಿ ಉರುಳಿ ಇಲ್ಲ, ನಿನ್ನ ನನ್ನ ಕರಿಬೇಡ ಅನ್ನ. ಹಂಗನ್ನು ಹೇಳಿದ ಮೇಲೆ ಸರಿ ಆಯಿತು ಅಲ್ಲ ಮಳಿಗೆ. ಇನ್ನು 3 ಗಂಟೆ ಟೈಮೇ ನಾನು ಮಾತಾಡಿದೆ, 3 ಗಂಟೆ ಟೈಮೇ ಮಾತಾಡಿದೆ. 3 ಅವರ್ಸ್ ಬೇಡ ಸರ್ ಬೇಡ, ಹೋಗೋದೇ ಬೇಡ, ಹೋಗೋದೇ ಬೇಡ. ನೀವು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಹೋಗ್ಬಿಡಿ ಅಂತ? ಹೋಗೋದು ಬೇಡ, ಕಾಲ್ನ ಹಿಡಿದೆ ಸರ್, ಕಾಲ್ನ ಹಿಡಿದೆ. ಬೇಡ, ಕಾಡಿಗೆ ಕರೆಯಿದೆ, ನನಗೂ ನಂಬಿಕೆ ಇಲ್ಲ, ಅವನು ಇಲ್ಲಿ ಮೋಸ ಮಾಡಿದ್ದಾನೆ. ಬೇಡ ಸರ್ ಕೇಳ, ಯಾಲು ಬರಲ್ಲ, ನಾನು ಹೋಯ್ತೀನಿ ಬಿಡಿ. 5 ಗಂಟೆ ನಾನು ಎದ್ದು ಬಂದ್ಬಿಟ್ಟೆ. ರಾತ್ರಿ ಎಲ್ಲ ಮಾತಾಡಿದ್ದೀರಾ? ಹೌದು, ನಾನು ಎದ್ದು ಬಂದ್ಬಿಟ್ಟೆ. ನಾನು ಬರೋಕ್ಕಾಗಲ್ಲ, ಯಾರೋ ಹೋಗಿ ಬನ್ನಿ. ಇವರು ಪೆರುಮಾಳು ಕೃಷ್ಣ, ಮಾರಿಯಪ್ಪನ ತಮ್ಮ ಕೃಷ್ಣ, ಮಾರಿಯಪ್ಪನ ತಮ್ಮನ್ನ, ಮಾರಿಯಪ್ಪನ ಕ್ಯಾಂಗಲದಾನೆ, ಅವ್ರ ತಮ್ಮನೂ ಹೋಗ್ತಾನೆ, ಕೂರಿಸೋದಿಲ್ಲ. ಬೇರಪ್ಪ ಚಿಕ್ಕಪ್ಪ ಅವರು ಸಂಬಂಧನೊಬ್ಬರು ಮನೆಯವರೇ. ಇವರು 5 ಜನ, ಡಿಯಪ್ಪ ಪೆರುಮಾಳು 4 ಜನ ಹೋಗುತ್ತಾರೆ. 5 ಜನ ಹೋಗೋ ಟೈಮೆಲ್ಲ ಏನಾಗುತ್ತೆ, ಆ ರಾಮದಾಳ್ ದೊಡ್ಡ ಹೇಳಿದ್ರಲ್ಲ ಅಲ್ಲಿ ಇಲ್ಲ, ಇಲ್ಲಿ ಆಟ ಮಾಡಿಬಿಟ್ರು. ಎಲ್ಲಿ? ಇಲ್ಲಿ ಸಮಾಧಿ ಇದಲ್ಲ, ಈಗ ನೋಡಿದ್ರ ಶ್ರೀನಿವಾಸ್ ಸರ್, ಹಾಂ, ಇಲ್ಲಿ ಆಟ ಮಾಡಿ ಹೊಡೆದ್ಬಿಟ್ರು. ಈ ಪೆರುಮಾಳ ಮೇಲೆ ಹೊಡೆದಿದ್ದಾರೆ, ಬೆರುಮಾಳ್ಕು ಹೊಡೆದಿದ್ದಾರೆ. ಮಸೂಲು ಹೊಡ್ಕೊಂಡು ಏಟ್ ಆಗಲ್ಲ, ಕಲ್ಲ ತುಪ್ಪಾಕಿ ಸರ್ ಮಸೂಲು ಹೊಡ್ಕೊಂಡದು, ಅದು ಏಟಾಗಲ್ಲ. ಆ ಟೈಮೆಲ್ಲ ಇವನು ಪೆರುಮಾಳು ಮಾರಿಪ್ಪ ತಮ್ಮ ಅದಲ್ಲ, 2 ಜನ ಓದೇ ಒಪ್ಪೆಯಲ್ಲ ಓಡಿದ್ರಲ್ಲ, ಆ ಟೈಮಿಗೆ ಇವನು ಕಿರಿಸ್ಬಿಡ್ತಾನೆ. ಯಾರು? ಮಾರಿಯಪ್ಪ. ನಮ್ಮ ತಮ್ಮ ಹೋಗುತ್ತಾನೆ, ಹೊಡಿಬೇಡ ಹೊಡಿಬೇಡ. ಆಗ ತಪ್ಪಿಸ್ಕೊಂಡ್ರು ಪೆರುಮಾಳು, ಕಾಡಲ್ಲಿ ಹೋಗಿ ಬಂದ್ಬಿಟ್ಟ. ನಾನೇನು ಮಾಡಿದೆ, ಹೋಗಿ ಒದಯ ಕುಮಾರ್ ಹತ್ರ ಹೇಳಿದೆ. ಒದಯ ಕುಮಾರ್ ರೇಂಜ್ ಆಫೀಸರ್, ಆಗ ಅವ್ರು ಸದಿಲಿದ್ರು ಸರ್. ಒಂದು ಲೆಟ್ರ್ ಬರೆದ್ಬಿಟ್ರು. ಏನು ಲೆಟ್ರ್ ಬರೆದ್ಬಿಟ್ರು? ನಮ್ಮಲ್ಲೆಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ, ಇವರೇ ನನ್ನ ಹೆಸರು ಸೇರಿಸಿ ಬರೆದ್ಬಿಟ್ರು. ನಾನು ರಿಟರ್ನ್ ಬಂದ್ಬಿಟ್ಲ, ಒದಯ ಕುಮಾರ್ ಅವ್ರು ಕೇಳಿದ್ರು ಏನು ಮದ್ಯ, ನಾನು ಲೆಟ್ರು ನನಗೆ ಕೊಟ್ಟಿದ್ದಾರೆ, ನಾನು ಇವರೆಲ್ಲ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಹೋಗಲ್ಲ. ಇಲ್ಲ ಸರ್, ನನಗೆ ಡೌಟ್ ಆಯಿತು, ಬಂದ್ಬಿಟ್ಟು ಸರ್. ಸರಿ, ಗಾಡಿ ಹತ್ಕೊಂಡು, ಗಾಡಿ ಹತ್ಕೊಂಡು ಹೋಗಲಾಲ ಎರಕಿನ ದೊಡ್ಡಿಗೆ. ಆಯ್ತು ಸರ್. ಇಲ್ಲ, ಮಧ್ಯಾಹ್ನ 1:30 ಬರ ಹೇಳಿದ್ದಾರಲ್ಲ, 1:30 ಬರ ಹೇಳಿದ್ದಾರೆ ಅಲ್ಲಿಗೆ. ಅಲ್ಲಿಗೆ ಹೋಗಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟ ನಮ್ಮಳಗೆ ಹೋಯ್ತಾರಲ್ಲ. ಬೇಡ, ಹಂಗೆ ಮಾತಾಡ್ಕೊಂಡಿದ್ದೆ. ಪೆರುಮಾಳು ಓಡಿ ಬಂದ, ಎಸ್ಕೇಪ್ ಆಗಿ ಓಡಿ ಬಂದ. ಎಲ್ಲ ಕಾಯ ಸಡ್ಡೆಯೋಡೆ ಬರ್ತಾನೆ, ಏನಿಲ್ಲ, ಮೈಮೇಲೆ ಎದ್ದು. ಏ, ಏನು ಪೆರುಮಾಳು, ಏನು ಪೆರುಮಾಳು ಇವ್ರು ಕೇಳಿದ್ರು. ಏ, ಯಾರ ಏನು ಹೇಳಿದೆ ಸರ್, ಮರೆತು ಹೋಗ್ಬಿಟ್ಟು. ಪೆರುಮಾಳು ಓಡಿ ಬಂದ. ಹಾಂ, ಪೆರುಮಾಳು ಓಡಿ ಬಂದ. ಏನು ಪೆರುಮಾಳು, ಏನು ವಿಷಯ ಅಂದರೆ, ಇವರು ಉದಯ ಕುಮಾರ್ ಅವರು ಕೇಳ್ತಾರೆ. ನಾನು ನಿಂತ್ಕೊಂಡಿದ್ದೀನಿ ಸರ್, ಹೊಡೆದ್ಬಿಟ್ರು ಸರ್, ಸಾಯ್ತಾರೆ. ಹಾಗೇನ ಹೊಡೆದ್ಬಿಟ್ರು ಸರ್, ನಾನು ತಪ್ಪಿಸಿ ಓಡಿ ಬಂದ್ಬಿಟ್ಟೆ. ಇನ್ನು ಇದು ಪೆರುಮಾಳ ಮೇಲೆ ಏಟ ಫೈರ್ ಮಾಡೋದು ಯಾರಿಗೂ ಗೊತ್ತಿಲ್ಲ. ಯಾರು ಯಾರು ಹೇಳ್ತಾರೆ, ಪೆರುಮಾಳು ಓಡಿ ಬಂದ್ಬಿಟ್ಟು ಹೇಳ್ತಾನೆ. ಓಡಿ ಬಂದ, ಕಂಪ್ಲೇಂಟ್ ಆಯಿತು, ಎಲ್ಲ ಬೆಟ್ಟ ಅಂದು ಪೊಲೀಸರೆಲ್ಲ ಬಂದಿದ್ರು. ಈ ಸೈಕಲ ಮತ್ತೆ ಅಲ್ಲಿ ಬಂದರು. ಮಹದೇವ ಸತಿಯಲ್ಲಿ ಹೋಗ್ಬಿಟ್ಟು ಬೇಡನೇ ಹೇಳ್ದ ಸರ್, ಹಿಂಗೆಲ್ಲ ಹೇಳ್ಬಿಟ್ರು ಅಲ್ಲ ಊರ್ಲು. ಅವನು ಬುದ್ಧಿ ಇದೆ, ಹೋಗಲ್ಲ. ಇವನು ಬುದ್ಧಿ ಇಲ್ಲ, ಯಾತ್ ಕಾಡ್ಗೆ ಹೋಗಿದ್ದ ಅವನು. ಅವರು ಒಂದು ಮಾತಾಡಿಬಿಟ್ಟು ನನ್ನ ಕರೆದ್ರು, ಹೋದೆ. ತಚ್ಚಿಕೊಂಡ ಪರವಾಗಿಲ್ಲ ಬಾ. ತಮಿಳ್ನಾಡು ಡಿ ಸಿ ಪಿ ಇದ್ದಾರಲ್ಲ ಶಿಲೇಂದ್ರ ಬಾಬು, ಅವರು ಬಂದಿದ್ರು. ಮದ್ಯ ತಪ್ಪಿಸ್ಕೊಂಡೆ,
ಒಳ್ಳೆದಾಯ್ತು ಬಿಡಿ. ಅವರು ನಾನು ಊಟ ಕೊಟ್ಟಿದ್ದೀನಿ ಅವ್ರಿಗೆ. ಜಲೇಂದ್ರ ಬಾಬು ತಮಿಳ್ನಾಡು ಈಗ ಡಿ ಜಿ ಪಿ ಸೆಂಟ್ರಲ್ ಇದ್ದಾರೆ. ಡಿ ಜಿ ಪಿ ಡಿ ಜಿ ಅವರು ಬಂದು ನನಗೂ ರಚನೆ ಮಾಡಿದ್ರು. ಪರವಾಗಿಲ್ಲ, ಬುದ್ಧಿ ಇಲ್ಲ, ಬುದ್ಧಿ ಇದು ಇರಬೇಕು ತಪ್ಪಿಸ್ಕೊಂಡೆ ಪರವಾಗಿಲ್ಲ ಅಂತ ನನಗೂ ರಚನೆ ಕೊಟ್ಬಿಟ್ಟು ಹೋದರು. ಆಮೇಲೆ ಎಲ್ಲ ಬಂದಿದ್ದರು, ನಮ್ಮೆಲ್ಲ ಎಂಗ್ವರಿ ಮಾಡಿದ್ರು. ಎಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬೆಳ್ತಲ್ಲ, ಹೆಂಗಾಯ್ತು ಏನಾಯಿತು ಸರ್ ಹಿಂಗಾಯ್ತು, ನಾವು ಏನು ಹೇಳೋದು ಇರೋದು ಹೇಳಬೇಕು ಅಷ್ಟೇ, ಎಲ್ಲ ಹೇಳಿ ಆಯಿತು ಮುಗೀತು. ಶ್ರೀನಿವಾಸ ಸಾಹೇಬರು ಸತ್ತೋಗಿದ ಮೇಲೆ ಹರಿಕೃಷ್ಣವರು ಸೈಕಲ ಮಾತು ನನಗೆ ರಚನೆ ಕೊಟ್ಟರು ಇಲ್ಲಿ ಇಲ್ಲಿ ಊರಲ್ಲಿ, ನಮಗೂ ಪೆರುಮಾಳಕ್ಕೂ ಕೊಟ್ಟರು. ಅವರು ಇಬ್ಬರು ಅಲ್ಲಿ ಹೊಡೆದ್ಬಿಟ್ರಲ್ಲ ಇಲ್ಲಿ ದೆನ್ನೆಲ್ಲಿ ಪಾರಿಸ್ಲೆ ಸೈಕಲ ಮಾತು ಹರಿಕೃಷ್ಣ ಅವ್ರ ಸತ್ತೋಗಿದ ಮೇಲೆ ನಾನು ಏನು ಮಾಡೋಕ್ಕಾಗಲ್ಲ. ತಮಿಳ್ನಾಡು ಗೋಪಾಲಕೃಷ್ಣ ಕರೆದ್ರು, ಪ್ರೇಮ ಗೋಪಾಲಕೃಷ್ಣ. ಆಮೇಲೆ ಡೈಕ್ರ ಅಶೋಕ್ ಕುಮಾರ್ ಏನು ಮಾಡಿದ್ರು ಗೊತ್ತಾ, ಮಾದ ಎಲ್ಲಿದಾನು ಬರೆಯಲಿ ಅಂತ ಹೇಳ್ಬಿಟ್ರು ಬಿಡ್ತಲ್ಲ. ಅವ್ರು ಅದಕ್ಕೂ ಮುಂಚೆ ನಮ್ಗೆ ಗೊತ್ತು ಇಲ್ಲಿ ಅಂತ ಡೈಕರ್ ಅಶೋಕ್ ಕುಮಾರ್ ಗೊತ್ತಾ, ಬೆಂಗಳೂರು ಬೆಂಗಳೂರು ಡೈಕರ್ ಅಶೋಕ್ ಕುಮಾರ್ ಬರ್ ಬುಕ್ ಕೊಟ್ಟಿದ್ದಾರೆ. ಆಮೇಲೆ ಬೆಟ್ಟಿಗೆ ಹೋದೆ, ಏನು ಮದುವೆ ಮಾಡ್ತೀಯ, ನಾನು ತಮಿಳ್ನಾಡು ಹೋಗ್ತೀನಿ ಸರಿ ಅಲ್ಲಿ ಕೋಪಿನತ್ತಲೆಲ್ಲ. ಏ ಅಲ್ಲಿ ಬೇಡ, ಅಲ್ಲಿ ಬಂದ್ಬಿಡು, ನಾನಿದ್ದೀನಿ ಅಂತ ಪೆಟ್ಟಿಗೆ ಹೋಗ್ಬಿಟ್ಟೆ. ಪೆಟ್ಟಿಗೆ ಹೋಗಿ ನಮ್ಮ ಎರಡು ಹುಡುಗರು ಅಲ್ಲಿ ಬೆಟ್ಟದಲ್ಲಿ ಓದ್ಕೊಂಡಿದ್ರು, ಸಾಲೂರು ಮಠದಲ್ಲಿ. ಸಾಲೂರು ಮಠದಲ್ಲಿ ಅಲ್ಲಿ ಹೋಗಿ ನಾನೇನು ಮಾಡಿದೆ, ಇದು ಅಲ್ಲಿ ಕಾ ಇದು ಏನು ಕೊಯ್ಯಕಾಯಿ ಏನು ಹೇಳಿದ್ರು ಕನ್ನಡದಲ್ಲಿ, ಕೊಯ್ಯ ಅಂದರೆ ತಮಿಳಲ್ಲಿ ಇರ್ತಾರೆ. ನಾನು ವ್ಯಾಪಾರ ಮಾಡಿದೆ ಸರ್, ಅಲ್ಲಿ ಹಣ್ಣು ವ್ಯಾಪಾರ ಮಾಡಿದೆ. ಸಪೋಟ ಸೀಪೆಕಾಯಿ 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 ಇದೆಲ್ಲ ವ್ಯಾಪಾರ ಮಾಡ್ಕೊಂಡಿದ್ದೆ ಬೆಟ್ಟದಲ್ಲಿ. ಹಾಂ, ಅಶೋಕ್ ಕುಮಾರ್ ಜೈಬಾಲ್ ಡಿ ಎಸ್ ಪಿ ಎಲ್ಲ ವಯಸ್ಸಾಗಿ ಬಿಚ್ಚು ಅವ್ರಿಗೆಲ್ಲ ಪಾಪ ಸೈಬಾಲ್ ಇದ್ದಾರೆ ಸತ್ತು ಹೋಗ್ಬಿಟ್ರೆ ಗೊತ್ತಿಲ್ಲ ಅವೆಲ್ಲ ಮನುಷ್ಯ ಇಲ್ಲಿ ಹಿಂದೆ ಬಿಡಪ್ಪ ಅಂತ ಹೇಳಿದ್ರು ಇಲ್ಲಿ ಇದ್ದೆ. ಆಮೇಲೆ ಜಯಣ್ಣ ಸಬನ್ಸುಟ್ರು ಬೆಟ್ಟಕ್ಕೆ ಪೊಲೀಸ್ ಸ್ಟೇಷನ್ ಜಯಣ್ಣ ಅಂಟು ಅವರು ನಮಗೆ ಒಳ್ಳೆಯ ಮಾಡಿದ್ರು. ಅಲ್ಲಿಂದ ಬಿದ್ರಿ ಸಾಹೇಬರು ಬಂದಿದ್ರು, ಅಜಯ್ ಕುಮಾರ್ ಸಿಂಗ್ ಬಂದಿದ್ರು ಫಸ್ಟ್. ಅಜಯ್ ಕುಮಾರ್ ಸಿಂಗ್ ದಾನ್ ಡಿ ಐ ಜಿ ಬರ್ತಾರೆ, ಬಂದು ನಮ್ಮನ್ನೆಲ್ಲ ಕಾಡಿಗೆ ಕರ್ಕೊಂಡು ಹೋದರು. ಬನ್ನಿಯಪ್ಪ ಅಂತ ಅಲ್ಲಿ ಬೋಧಮಲೆನಿದೆ, ತಮಿಳ್ನಾಡಿದೆ ಬೋಧಮಲೆ. ತಾಂಡ ಪಾರಿಸ್ಲಿದ್ದಾರೆ ನಮಗೆ ಇನ್ಫಾರ್ಮೇಷನ್ ಬರ್ತದೆ. ಹಾಗೆ ಅದಕ್ಕೆ ದೆಂದಿಲ್ಲ ಪೊಲೀಸ್ ಯಾರೂ ಇದು ಇದಕ್ಕೆ ಅದಕ್ಕೆ ಎಂಟ್ರೆನ್ಸೇ ಇಲ್ಲ, ಬಿಟ್ಬಿಟ್ರು. ಅಶೋಕ್ ಕುಮಾರ್ ಹತ್ರ ಹೇಳ್ಕೊಂಡಿದ್ದೀನಿ ಸರ್ ತಮಿಳ್ನಾಡು ಇದಲ್ಲ ತಂಡ ಪಾರಿಸ್ತಿದ್ದಾರೆ ಅಂತ ಹೇಳ್ತಾರೆ ಸರ್. ಆ ಟೈಮಲ್ಲೇ ಇವರು ಜೈನ್ ಇದ್ದಾರೆ, ಅಶೋಕ್ ಕುಮಾರ್ ಸಿಂಗ್ ಬಂದರು ಕಾಡಿಗೆ ಕರ್ಕೊಂಡು ಹೋದರು. ಅಲ್ಲಿ ಬೋಧಮಲೆ ಸಂದಲೆ ಹೋಗಿದ್ದಾರೆ ಸರ್ ಎಲ್ಲ ಅಜ್ಜೆ ನೋಡ್ಬಿಟ್ಟು, ಓ ಬೇರೆ ಹೋಗಿದ್ದಾನೆ ಹೋಗಿದ್ದಾನೆ ಎಲ್ಲ ಗ್ಯಾಂಗ ಹೋಗಿದ್ದೆ ಹೋಗಿ ಹೊಡೆದ್ಬಿಡಲ್ಲ ಅಂತ ಹೇಳಿದ್ರು. ಅಜಯ್ ಕುಮಾರ್ ಸಿಂಗ್ ಇದ್ದಾರೆ ಡಿ ಎಚ್ ಡಿ ಎ ಜಿ ಹಾಗೆ, ಇವರು ಅಶೋಕ್ ಕುಮಾರ್ ಇದ್ದಾರೆ ಜಯಣ್ಣ ಇದ್ದಾರೆ ಹಾಗೆ ನಾನು ಇದ್ದೀನಿ ಸೋದಿಲ್ಲ. ಇನ್ನೊಬ್ಬರು ಹುಡುಗ ಮುರುಗೇಶ್ ಅಂತ ಅವ್ರ ಗ್ಯಾಂಗ್ ಮೆಂಬರು ಸಂಡ್ರ ಆಗಿದ್ದ ಅವನು ಇದ್ದಾನೆ. ಟೈಮೆಲ್ಲ ನಾನು ಹೇಳಿದೆ ಸರ್ ಇದು ಎರಡು ಮಳೆ ಪೆಟ್ಟ ಹಿಂಗಿದೆ ನಾವು ಹೋಗ್ಬಿಟ್ಟು ಹೊಡೆದು ಬಿಡ್ತಾನೆ ಸರ್ ಪೊಲೀಸ್ 200 ಪೊಲೀಸ್ ಕರೆ ಹೋಗಲ್ಲ 200 ಜನ ಬರಲಿ ಬರಲಿ ನಮಗೆ ಕಡಿಮೆ ಇರೋದು 20 ಜನ ಇದ್ದೀವಿ ಅವ್ರು ಇರೋದು 40 ಜನ ಇದ್ದಾರೆ ಅಂತ ಹೇಳ್ತಾರೆ ಕ್ಯಾಂಕು. ನಮಗೇನು ಗೊತ್ತಿಲ್ಲ ಅದು ಕಾಡು ಒಳಗಿರೋದು ನಮ್ಗೆ ಗೊತ್ತಿ ಆಯ್ತಾ ಇಲ್ಲ. ಎರಡು ಬೆಟ್ಟದಲ್ಲಿ ಕಲ್ಲೆಲ್ಲ ಕೂತ್ಕೊಂಡು ಹೊಡಿತಾನೆ ಹಂಗನೋ ನಮ್ಗೆ ಗುಂಡು ಹಿಂಗೆ ಬಿದ್ದುಬಿಡ್ತೆ ಬೇಡ ಸರ್ ಡಿ ಎಚ್ ಗೆ ಹಂಗೆ ಹೇಳಿದೆ ಕೂರಿಸ್ಬಿಟ್ಟು. ಅಜಯ್ ಕುಮಾರ್ ಸಿಂಗ್ ಇನ್ನೂ ಇದ್ದಾರೆ ಹಂಗೆ ವಾಸನ ಮಾಡಿಬಿಟ್ಟು ಕರೆಕ್ಟು ಮಾದಿ ಹೇಳೋದು ಕರೆಕ್ಟು. ಇವತ್ತಲ್ಲ ಸರ್ ಇನ್ನೊಂದು ದಿವಸ ಹಿಡಿದ್ಬಿಡಲಾಮ್ ವೀರಪ್ಪಣ್ಣ ನಾಮ ಸಿತೋಗ್ಬಾರ್ದು. ಹರಿಕೃಷ್ಣ ಸೈಕಲ ಮಾತು ಹೋಗಿ ಆಯ್ತಲ್ಲ ಡಿಯಪ್ಪ ಹೋಗಿ ಆಯ್ತಲ್ಲ ಅದೇ ಥರ ನಮಗೆ ಬರಬಾರ್ದು ಅಂತ ಹೇಳ್ಬಿಟ್ಟೆ ಕರೆಕ್ಟು. ರಿಟರ್ನ್ ಬಂದ್ಬಿಟ್ಟು ಅವರು ಹೋಗಿ ಏನು ಮಾಡಿದ್ರು ಆ ಟೈಮೇಲೆ ಅವ್ರಿಗೇನು ಹುಷಾರಿಲ್ಲ ಅಜಯ್ ಕುಮಾರ್ ಸಿಂಗ್ ಇಲ್ಲಿಗೆ ಹಾಕ್ಬಿಟ್ರು ಬಿದ್ರಿ ಹಾಕ್ಬಿಟ್ರು ಇಲ್ಲಿಗೆ. ಇವರು ಸಾರಿಸಿ ಕೊಡಬಾರ್ದು ಏನು ಹೇಳ್ಬಿಟ್ರು ಮಾದೆಂಟು ಕಾಪಿನ ತಂದು ಬಂದು ಒಂದು ಇದ್ದಾನೆ ಹುಡುಗ ಅವನು ಬಿಡಬೇಡ ಕೈಯಲ್ಲಿ ಇಟ್ಕೋ
ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಐಡಿಯಾ ಕೊಡ್ತಾನೆ, ನಮ್ಮ ಆಯಾ ಐಡಿಯಾವಲ್ಲೇ ಹೋಗ್ಬೇಕು ಸರ್. ಅದನ್ನು ಹೇಳಿ ಇವರು ಬಂದು ನಾನು ಹಿಡ್ಕೊಂಡ್ರು. ಕಲಾ ಮಾಧ್ಯಮದ ಎಲ್ಲ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನ ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.